ಮಳೆ, ಮಣ್ಣು ಪಾಲಾದ ಬೆಳೆ, ಜಗತ್ತಿಗೆ ಅನ್ನ ಕೊಡೋಣ ಬದುಕಿಗೆ ಇಲ್ಲವಾಯ್ತು ನೆಲೆ, ನಿರಾಸೆಯ ಕತ್ತಲಲ್ಲಿರೋ ರೈತನಿಗೆ ಸರಳ ಜೀವನದ ಸ್ಫೂರ್ತಿಯ ಸೆಲೆ, ಇದು ಮಣ್ಣಿನ ಮಗ. ರೈತರು ಇವತ್ತು ನಾನಾ ರೀತಿಯ ಬೆಳೆಗಳನ್ನ ಬೆಳೀತಾರೆ, ಆದ್ರೆ ಆ ಎಲ್ಲಾ ಬೆಳೆಗಳಿಗೆ ಬೀಜಗಳನ್ನ ಮಾತ್ರ ಕೊಂಡು ತರ್ತಾರೆ. ಇದು ಇವತ್ತಿನ ವ್ಯವಸಾಯದ ದೊಡ್ಡ ತಲೆನೋವಾಗಿದೆ, ಹಾಗೇನೆ ಖರ್ಚಿನ ಬಾಬತ್ತಾಗಿದೆ. ಇಂಥವರ ನಡುವೆ ಒಬ್ಬ ರೈತ ತುಂಬಾ ವಿಶೇಷವಾಗಿ ಕಾಣ್ತಾರೆ. ಅವ್ರು ಯಾಕೆ ಸ್ಪೆಷಲ್ ಅನ್ನೋದನ್ನ ತಿಳಿಬೇಕು ಅಂದ್ರೆ ಈ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹುಣಸೆ, ಸಪೋಟ, ಸೀಬೆ, ನುಗ್ಗೆ, ತರಾವರಿ ಬೆಳೆ, ತರಾವರಿ ಫಸಲು. ಅಂತಹಕ್ಕೆ ಇದು ಗದಗ ಜಿಲ್ಲೆಯ ಹುಲಕೋಟಿಯ ವಿಶ್ವನಾಥ್ ಹಿರೇಗೌಡರವರ ಹೊಲ. ಒಟ್ಟು 100 ಎಕರೆ ಜಮೀನು ಹೊಂದಿರೋ ವಿಶ್ವನಾಥ್ ಅವರು ಈ ಭಾಗದ ದೊಡ್ಡ ಹಿಡುವಳಿದಾರರು, ಹಾಗೇನೆ ಈ ಭಾಗದ ಅತಿ ಮುಖ್ಯ ರೈತರು. ಅನುಕೂಲಸ್ಥ ಮನೆಯಲ್ಲಿ ಹುಟ್ಟಿದ ವಿಶ್ವನಾಥ್ ಓದಿದ್ದು ಡಿಪ್ಲೊಮೋ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಆದರೆ ಇವರ ಮನಸ್ಸು ಸೆಳೆದದ್ದು ಮಾತ್ರ ಕೃಷಿ ಕಡೆ. ಇವರಿಗೆ ಮೊದಲೆಲ್ಲ ಇದ್ದದ್ದು ಒಣಬೇಸಾಯ ಮಾತ್ರ. ನಂತರ ಬೋರು ಕೊರೆಸಿದ್ರೆ 1 ಇಂಚು ನೀರು ಸಿಕ್ತು. 1 ಇಂಚು ನೀರಿನಲ್ಲಿ ಹನಿ ನೀರಾವರಿ ಬಳಸಿ ತೆಂಗು, ದಾಳಿಂಬೆ, ಸಪೋಟ ಮುಂತಾದ ಹಣ್ಣುಗಳನ್ನು ಬೆಳೆಯ ತೊಡಗಿದ್ರು ವಿಶ್ವನಾಥ್. ಕಳೆದ 30 ವರ್ಷದಿಂದ ಕೃಷಿ ಮಾಡ್ತಾ ಬಂದವನು. ಮೊದಲು ಬರೀ ಒಣಬೇಸಾಯ ಇತ್ತು ನಮ್ಮದು. ಇಲ್ಲಿ ನೀರು ಸಿಗೋದು ಭಾಳ ಕಷ್ಟ. ಗದಗಿನಲ್ಲಿ ನೀರು ಭಾಳ ಕಡಿಮೆ, ಯಾವ ನದಿ ಮೂಲನೂ ಇಲ್ಲ. ಇಲ್ಲಿ ಮುಂದೇನೋ ಒಂದು ನೀರಾವರಿ ಮಾಡಬೇಕು, ಒಂದು ತೋಟ ಮಾಡಬೇಕು ಅನ್ನಿಸಿದಾಗ ಒಂದು ಬೋರ್ವೆಲ್ ಹಾಕಿಸಿದರೆ ಕೇವಲ 1 ಇಂಚ್ ನೀರು ಬಿತ್ತು. 1 ಇಂಚ್ ನೀರಿನಲ್ಲಿ 85-86 1 ಇಂಚ್ ನೀರಿನಲ್ಲಿ ನೀರಾವರಿ ಮಾಡೋದು, ಪ್ಲ್ಯಾಂಟೇಷನ್ ಮಾಡೋದು ಭಾಳ ಕಷ್ಟ ಇತ್ತು. ಆಗ್ತಾನೆ ಇಸ್ರೇಲ್ನವ್ರು ಕಂಡುಹಿಡಿದಂಥ ಹನಿ ನೀರಾವರಿ ಪದ್ಧತಿ, ಅಂದರೆ ಡ್ರಿಪ್ ಇರಿಗೇಷನ್ ಕಂಡುಹಿಡಿದವರೇ ಇಸ್ರೇಲ್ನವರು. ಆ ಹೊಸದಾಗಿ ಬಂದಾಗ ಫಸ್ಟ್ 1 ಇಂಚ್ ನೀರಿನಲ್ಲಿ 4 ಎಕರೆ ತೆಂಗು, 4 ಎಕರೆ ದಾಳಿಂಬೆ, 4 ಎಕರೆ ಸಪೋಟ, ಹೀಗೆ 14 ಎಕರೆ ಹನಿ ನೀರಾವರಿಯಿಂದ ಪ್ಲ್ಯಾಂಟೇಷನ್ ಮಾಡಿದ್ವಿ. ಎಲ್ಲವನ್ನೂ ಲೆಕ್ಕಾಚಾರ ಮಾಡಿಯೇ ಬೆಳೆ ಇಡೋದು ಇವರ ಪದ್ಧತಿ. ಅದರಂತೆ ಇವರು ಮೊದಲು ತೆಂಗು ಹಾಕಿದ್ರು, ಅದರ ಮಧ್ಯೆ ಸೀಬೆ ಹಾಕಿದ್ರು, ಅದರ ಮಧ್ಯೆ ನುಗ್ಗೆ. ಹೀಗೆ ವರ್ಷದ 12 ತಿಂಗಳು ಹಣ ಬರುವಂತೆ ಹಣ್ಣಿನ ಗಿಡಗಳನ್ನ ಪ್ಲಾನ್ ಮಾಡಿ ಹಾಕಿದ್ದಾರೆ. ಬಂದ ತಕ್ಷಣವೇ 30 ವರ್ಷದಿಂದ ತೆಂಗು ಹಾಕಿದ್ವಿ. ಫಸ್ಟ್ 30-30 ಅಡಿಗೊಂದು ತೆಂಗು. ತೆಂಗಿನ ಮಧ್ಯೆ ಏನು ಹಾಕಿರಲಿಲ್ಲ, ಆಗ ಏನು ಬರುತ್ತೆ ಇಲ್ಲ ಅನ್ನೋದು ಗೊತ್ತಿರಲಿಲ್ಲ, ಬರೀ ತೆಂಗು ಮಾತ್ರ ಬೆಳೆಸ್ತಾ ಇದ್ವಿ. ಕೊನೆಗೆ 15-15 ಒಂದೊಂದು ಪೇರ್ಲ ಹಾಕಿದ್ವಿ, ಸೀಬೆ ಪೇರ್ಲ ಹಾಕಿದ್ವಿ. 15-15 ಪೇರ್ಲ, ಅದ್ರ ಮಧ್ಯೆ 7.5 ಒಂದೊಂದು ನುಗ್ಗೆ ಹಾಕಿದ್ವಿ. ಈಗ ನಮಗೆ ನುಗ್ಗೆ ಬರ್ತದೆ, ಒಟ್ಟಿನ ಮೇಲೆ ನಮಗೆ 12 ತಿಂಗಳೂ ಆದಾಯ ಬರಬೇಕು, ಅಂದರೆ ವ್ಯವಸಾಯ ನಡೀತದೆ, ಇಲ್ಲಾಂದ್ರೆ ನಡೆಯೋದಿಲ್ಲ. ವಿಶೇಷ ಅಂದ್ರೆ ಇವರು ತಮ್ಮ ಬೆಳೆಗಳಿಗೆ ಸಾವಯವ ಗೊಬ್ಬರವನ್ನೇ ಹೆಚ್ಚಾಗಿ ಬಳಸ್ತಾರೆ. ಸೀಬೆಗೂ ಇವರು ಹಾಕೋದು ಬರೀ ಸಗಣಿ ಗೊಬ್ಬರ ಮಾತ್ರ. ಆದ್ರೆ ಎಲ್ಲಾ ಹಣ್ಣುಗಳಿಗಿಂತ ಸೀಬೆಯಿಂದಾನೇ ಹೆಚ್ಚು ಲಾಭ ಇದೆ ಅನ್ನೋದು ಇವರ ಅನುಭವದ ಮಾತು. ಪ್ರತಿ ವರ್ಷ ಪೇರ್ಲಾನ ಒಂದು ಕ್ರಾಪ್ ಆದ ತಕ್ಷಣ ಪ್ರೂನಿಂಗ್ ಮಾಡ್ತೀವಿ. ಪ್ರತಿ ಪ್ರೂನಿಂಗ್ ಮಾಡಿ ನೀರು ಕೊಟ್ಟ ತಕ್ಷಣ ಫ್ಲವರ್ ಸ್ಟಾರ್ಟ್ ಆಗುತ್ತೆ. ಗೊಬ್ಬರ ಕೊಟ್ಟು, ಸಗಣಿ ಗೊಬ್ಬರ ಕೊಟ್ಟು ನಾವು ನೀರು ಹಾಯಿಸಿದಾಗ ಎಲೆ ಜೊತೆನೇ ಫ್ಲವರ್ ಬರುತ್ತೆ. ಹೀಗಾಗಿ ನಮಗೆ ಈಗ ಪೇರ್ಲದ್ದೇ ಲಾಭ ಅನಿಸ್ತಾ ಇದೆ.
ಬೇರೆ ಸಪೋರ್ಟ್ ಆದ ಅಷ್ಟೊಂದು ಲಾಭ ಆಗ್ತಾ ಇಲ್ಲ. ಈಗ 10 ವರ್ಷದಿಂದ ನಾವು ಬರೀ 10 ರೂಪಾಯಿ ಕೆ ಜಿ ಮಾರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಅದು ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ, ಈಗ ಶುಗರ್ ಪೇಷಂಟು ಜಾಸ್ತಿ ಇರೋದ್ರಿಂದ ಈ ಸಪೋಟ ತಿನ್ನೋದು ಇಷ್ಟಪಡೋಲ್ಲ ಜನ. ಹೀಗಾಗಿ ಸೀಬೆನ ಎಲ್ಲ ಡಾಕ್ಟ್ರು ಕೂಡ ಹೇಳೋದು ಸೀಬೆ ತಿನ್ನಿ ಅಂತ. ಸೀಬೆ ಭಾಳ ಒಳ್ಳೆಯದು ಅಂತ, ಶುಗರ್ನವ್ರಿಗೆ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದು ಅಂತ ಹೇಳೋದ್ರಿಂದ ಇವತ್ತು ಸೀಬೆ ನಮ್ಗೆ 50 ರೂಪಾಯಿ ಕೆ ಜಿ ಮಾರ್ತಾ ಇದೆ. ಬೆಂಗಳೂರು ಮಾರ್ಕೆಟ್ನಲ್ಲಿ ನಾವು ಹಾಪ್ಕಾಮ್ಸಿಗೆ ಕಳಿಸ್ಬೋದು, ಇಲ್ಲ ಮಾರ್ಕೆಟಿಗೆ ಕಳಿಸಿ, ಇಲ್ಲ ರಿಲಯನ್ಸಿಗೆ ಕಳಿಸಿ, 50 ರೂಪಾಯಿ ಕೆ ಜಿ ಎಷ್ಟಾದರೂ ಕಳಿಸಿ ನೀವು ಅನ್ನೋ ಒಂದು ಮಟ್ಟಕ್ಕೆ ಬಂದಿದೆ. ಹೀಗಾಗಿ ಸೀಬೆಗೆ ಭಾಳ ದೊಡ್ಡ ಬೆಲೆ ಇದೆ ಇವತ್ತು. ಇವರ ಮಾವು ತೋಟವು ಅದ್ಭುತವಾಗಿದೆ. ಇಲ್ಲಿ ಒಟ್ಟು 200 ಮಾವಿನ ಗಿಡಗಳಿವೆ. ವಿಶ್ವನಾಥ್ ತಮ್ಮ ಬೆಳೆಗಳನ್ನು ಮಾರ್ಕೆಟಿಂಗ್ ಮಾಡುವುದರಲ್ಲಿ ತುಂಬಾ ಪರಿಣಿತರು. ಯಾವುದನ್ನೇ ಆಗಲಿ ರೇಟ್ ನೋಡಿ ಮಾರಾಟ ಮಾಡ್ತಾರೆ. ಹತ್ತಿರದ ಮಾರ್ಕೆಟ್ನಲ್ಲಿ ಒಳ್ಳೆಯ ರೇಟ್ ಸಿಗಲಿಲ್ಲ ಅಂತ ನುಗ್ಗೆಯನ್ನ ಬೆಂಗಳೂರು ಮಾರುಕಟ್ಟೆಗೆ ಕಳುಹಿಸ್ತಾರೆ. ನುಗ್ಗೆಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ ನೋಡಿ, ಇವತ್ತು ನಾವು ಈ ಬರಗಾಲದಲ್ಲಿ ಕೂಡ ಇವತ್ತು ನುಗ್ಗೆಯಿಂದನೇ ನಮ್ಮದು ವ್ಯವಸಾಯ ನಡೀತಾ ಇದೆ ಅಂತ ಹೇಳ್ಬೋದು. ನುಗ್ಗೆಗೆ ಇವತ್ತು ತಮಿಳುನಾಡಿನಲ್ಲಿ ಏನು ಕಳೆದ ತಿಂಗಳು ಫ್ಲಡ್ ಬಂದಿದ್ದರಿಂದ ಇಡೀ ತಮಿಳುನಾಡಿನಲ್ಲಿ ಒಬ್ಬೊಬ್ಬ ರೈತ 200 ಎಕರೆ ಸಾಗುವಳಿ ಮಾಡ್ತಾ ಇರುವಂಥ ರೈತರಿದ್ದಾರೆ. ಅಲ್ಲಿ ನುಗ್ಗೆನೇ ಎಂಟೈರ್ ಬರೀ ನುಗ್ಗೆನೇ ಮಾಡುವಂಥವ್ರು, ಇಡೀ ದೇಶಕ್ಕೆ ಸಪ್ಲೈ ಮಾಡುವಂಥವ್ರು ತಮಿಳುನಾಡಿನವರು. ಆದರೆ ತಮಿಳುನಾಡಿನವ್ರಿಗೆ ಹೋದ ವರ್ಷ ಏನು ಫ್ಲಡ್ ಬಂದು ಪೂರ್ತಿ ಹಾಳಾಗಿದೆ. ಹೀಗಾಗಿ ನಮಗೆ ಇವತ್ತು ಒಳ್ಳೆ ರೇಟ್ ಸಿಗ್ತಾ ಇದೆ, ಅದರ ಬೆನಿಫಿಟ್ನು ನಾವು ತೋಲ್ತಾ ಇದ್ದೀವಿ. ಇವತ್ತು ಬೆಂಗಳೂರಿನಲ್ಲಿ 70 ರೂಪಾಯಿ ಕೆ ಜಿ ಮಾರ್ತಾ ಇದೆ. 70ರಿಂದ 80 ರೂಪಾಯಿ 90 ರೂಪಾಯಿವರೆಗೂ ಇತ್ತು. ನಾವು ಪ್ರತಿ ವಾರದಲ್ಲಿ 2 ಸತಿ 2 ಕ್ವಿಂಟ್ಲು 2.5 ಕ್ವಿಂಟ್ಲು 3 ಕ್ವಿಂಟ್ಲವರೆಗೆ, ಅದೇ ನಾವು ಎಂಟೈರ್ ಹಾಕಿರೋದಲ್ಲ, ಮಿಕ್ಸ್ಡ್ ಕ್ರಾಪ್, ಮಿಕ್ಸ್ಡ್ನಲ್ಲಿನೇ ಇಷ್ಟೊಂದು ಬರ್ತಾ ಇದೆ. ಇವಳು ನುಗ್ಗೆನಲ್ಲಿ ಕೂಡ ಒಳ್ಳೆಯ ಆದಾಯ ಇದೆ. ಇವರ ಹೊಲದಲ್ಲಿ ಯಾವುದೂ ಏಕ ಬೆಳೆ ಇಲ್ಲ, ಎಲ್ಲವೂ ಮಿಶ್ರ ಬೆಳೆ. ಅಂತರ ಬೇಸಾಯದ ಮೂಲಕವೂ ಏಕಕಾಲಕ್ಕೆ ಅನೇಕ ಬೆಳೆಗಳನ್ನು ಬೆಳೀತಾರೆ. ಸದ್ಯ ಇವರ ಜಮೀನಿನ ಪೈಕಿ 20 ಎಕರೆ ನೀರಾವರಿ ಇದೆ. ಅದಕ್ಕಾಗಿ ಕೃಷಿ ಹೊಂಡವನ್ನು ಮಾಡಿದ್ದಾರೆ. ಆದರೆ ಕರೆಂಟ್ ಪದೇ ಪದೇ ಕೈ ಕೊಡ್ತಿರೋದು ಸಮಸ್ಯೆಯಾಗಿದೆ. ಇಷ್ಟಾದರೂ ಇವರು ಯಾವ ಬೆಳೆಯನ್ನು ಒಣಗಿಸಿಲ್ಲ. ಹನಿ ನೀರಾವರಿ ಮಾಡುವಾಗ ನಮಗೆ ಡ್ರಿಪ್ಗೆ ಪ್ರೆಷರ್ ಬೇಕಾಗತ್ತೆ. ಆ ಪ್ರೆಷರ್ ಸಿಗಲಿಲ್ಲ ಅಂದಾಗ ಒಂದು ಟ್ಯಾಂಕನ್ನು ಕಟ್ಟಿದ್ವಿ, ವಾಟರ್ ಟ್ಯಾಂಕ್ ಇಲ್ಲೇ ಇದೆ. 24 ಗಂಟೆನೂ 2-1.5 ಇಂಚ್ ನೀರು ಇದ್ರೂ ಕೂಡ ಟ್ಯಾಂಕಿಗೆ, ನಮ್ಮ ಸ್ಟೋರೇಜ್ ಟ್ಯಾಂಕಿಗೆ ಸ್ಟಾಕ್ ಮಾಡಿಕೊಂಡು ಅದರಿಂದ ಒಂದು ಮೊನೋಸಬ್ಮರ್ಸಿಬಲ್ ಹಾಕಿ ಪ್ರತಿಯೊಂದನ್ನು 18 ಎಕರೆಯೂ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿದ್ದೀವಿ. ಹೀಗಾಗಿ ನಮಗೆ ನೀರು ಸಾರತ್ತೆ. ಅದು ಬೇಸಿಗೆನಲ್ಲಿ ಭಾಳ ತೊಂದರೆ ಆಗುತ್ತೆ. ಈ ವರ್ಷ ಮಳೆ ಬೇರೆ, ಇಡೀ ವರ್ಷಕ್ಕೆ ಮಳೆ ಇಲ್ಲದೇ ನಮ್ಮ ಟ್ಯಾಂಕು ಮೊದಲು 12 ಗಂಟೆನಲ್ಲಿ ತುಂಬ್ತಾ ಇತ್ತು, ಕೊನೆಗೆ ಅದು 24 ಗಂಟೆಗೆ ಬಂತು. ಇವತ್ತು 30 ಗಂಟೆಗೆ ತುಂಬ್ತದೆ ಟ್ಯಾಂಕ್, ಅಷ್ಟು ನೀರು ಕಡಿಮೆ ಆಗಿದೆ. ಮತ್ತೆ ಮಳೆ ಒಳ್ಳೆಯ ಮಳೆ ಆಯಿತು ಅಂದರೆ ಮತ್ತೆ ಬೋರ್ವೆಲ್ ಚಾರ್ಜ್ ಆಗುತ್ತೆ, ಮತ್ತು ಮರುಪೂರ್ಣ ಬೋರ್ವೆಲ್ಗೆ ಮರುಪೂರ್ಣ ಕೂಡ ಮಾಡಿಸ್ತಾ ಇದ್ದೀವಿ. ಈಗ ಅದನ್ನು ಮಾಡಿದ್ರಂತೂ ಇನ್ನೂ 2 ಬೋರ್ವೆಲ್, ಬೇರೆ ಬೋರ್ವೆಲ್ ಹಾಕ್ಸ್ಬೇಕು ಅಂದರೆ ಇಲ್ಲಿ ನೀರು ಸಿಗೋದೇ ಭಾಳ ಕಷ್ಟ. ಈಗ ಇದು ನೀರಿನಲ್ಲೇ ಈಗ ಮತ್ತೊಂದು ಕೆರೆ ಅಂತ ಕೂಡ ಮಾಡ್ತಾಯಿದ್ದೀವಿ. ನಮ್ಮೊಂದು ಕೆರೆ ಮಾಡಿ ಅದರಿಂದನೂ ಉಪಯೋಗ ಮಾಡ್ಕೊಳ್ಳೋದು ಅಂತ ಮಾಡಿದ್ದೀವಿ. ವಿಶ್ವನಾಥ್ ಅವರು ವ್ಯವಸಾಯದಿಂದ ಉತ್ತಮ ಆದಾಯ ಪಡೆಯುತ್ತಿದ್ದಾರೆ. ವರ್ಷಕ್ಕೆ ಸುಮಾರು 20 ಲಕ್ಷ ಆದಾಯ ಗಳಿಸುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಇವರ ಈರುಳ್ಳಿ ಬೀಜೋತ್ಪಾದನೆ. ಈರುಳ್ಳಿ ಬೀಜೋತ್ಪಾದನೆ ಹೇಗೆ ಮಾಡ್ತಾರೆ, ಅದರ ಮೂಲಕ ಇವರು ಸಾಧಿಸಿರೋದೇನು ಅನ್ನೋದನ್ನ ತಿಳಿಯೋಣ ಒಂದು ಬ್ರೇಕ್ ಆದ್ಮೇಲೆ. ಆ